ಪರಲೋಕವೆಂಬ ಅದ್ಭುತವಾದ ಮಹಿಮೆಯುಳ್ಳ ಆಸ್ಥಾನದಲ್ಲಿ ರಕ್ಷಕನಾಗಿಯೂ ಅರಸನಾಗಿಯೂ ದೇವನಾಗಿಯೂ ಕುಳಿತು ಸಮಸ್ತ ಜೀವರಾಶಿಗಳಿಗೆ ಆಹಾರ ಕೊಡುತ್ತಾ ಸಮಸ್ತ ಮಾನವ ಕುಲವನ್ನು ಕಾಪಾಡುತ್ತಾ ಬರುತ್ತಿರುವಂತ ನನ್ನ ರಕ್ಷಕನು ಬರಿಯನು ಆಗಿರುವ ಯೇಸು ಕ್ರಿಸ್ತನಿಂದ ಎಲ್ಲ ಮಾನವ ಕುಲಕ್ಕೂ ಇದನ್ನು ಕೇಳಿಸಿಕೊಳ್ಳುತ್ತಿರುವಂತ ನಿತ್ಯ ಜೀವವನ್ನು ಎದುರು ನೋಡುತ್ತಿರುವಂತ ಎಲ್ಲ ದೇವ ಮಕ್ಕಳಿಗೂ ಸಮಾಧಾನವು ಸಂತೋಷವು ಕೃಪೆಯು ಉಂಟಾಗಲಿ ಪ್ರಿಯ ದೇವರ ಮಕ್ಕಳೇ ಮೂರು ಯೋಹಾನ ಎರಡನೇ ವಚನದಲ್ಲಿ ಬರೆದಿರುವ ಪ್ರಕಾರ ಪ್ರಿಯನೇ ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿದ ಪ್ರಕಾರ ಎಲ್ಲ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ ಸ್ನಾನಕ ಅಪೊಸ್ತಲನಾದ ಯೋಹಾನನ ಆಶಯ ಎಲ್ಲ ಜನರು ಸುಕ್ಷೇಮವಾಗಿರಬೇಕೆಂಬುದು ಆರೋಗ್ಯಕರವಾಗಿರಬೇಕೆಂಬುದು ಆತನ ಆಶಯ ಆಗಿತ್ತು ಆತ್ಮ ವಿಷಯದಲ್ಲಿ ಆರೋಗ್ಯ ಅಷ್ಟೋ ಸಾರಿ ನಾವು ಅನಾರೋಗ್ಯದ ಆತ್ಮಿಕ ಜೀವಿತದಲ್ಲಿ ಬಿದ್ದುಕೊಂಡಿದ್ದೇವೆ ಅನಾರೋಗ್ಯ ಅಂತಂದ್ರೆ ನೆಮ್ಮದಿ ಇಲ್ಲ ಅನಾರೋಗ್ಯ ಅಂದ್ರೆ ಸಂತೋಷ ಇಲ್ಲ ಅನಾರೋಗ್ಯ ಅಂತಂದ್ರೆ ಆಸಕ್ತಿ ಇಲ್ಲ ಅನಾರೋಗ್ಯ ಅಂತಂದ್ರೆ ಬೇಸರ ಅನಾರೋಗ್ಯ ಅಂತಂದ್ರೆ ಕುಂಠಿತನ ಅನಾರೋಗ್ಯ ಅಂತಂದ್ರೆ ಯಾವುದರಲ್ಲಿಯೂ ಬೆಳೆಯುವುದಕ್ಕಾಗದೆ ಒಂದೇ ಸ್ಥಳದಲ್ಲಿ ಬಿದ್ದುಕೊಂಡವರಾಗಿ ಗೋಳಾಡುತ್ತಾ ಮರೆಯಿಡುವಂತ ಕಾರ್ಯವೇ ಅನಾರೋಗ್ಯ ಅದೇ ರೀತಿ ಆತ್ಮಿಕ ಜೀವಿತದಲ್ಲಿ ಅನಾರೋಗ್ಯದಲ್ಲಿ ನೀನು ಬಿದ್ದುಕೊಂಡಿರುವುದಾದರೆ ಆತ್ಮಿಕ ಜೀವಿತದಲ್ಲಿ ಸರಿಯಾದ ಪ್ರಾರ್ಥನೆ ಇಲ್ಲ ಆತ್ಮಿಕ ಜೀವಿತದಲ್ಲಿ ದೇವರನ್ನು ದೃಷ್ಟಿಸಲಿಕ್ಕಾಗ್ತಾ ಇಲ್ಲ ದೇವರ ಮುಖವನ್ನು ನೋಡಲಿಕ್ಕೆ ಆಗ್ತಾ ಇಲ್ಲ ದೇವರ ಪ್ರಸನ್ನತೆಯನ್ನು ಅನುಭವಿಸಲಿಕ್ಕೆ ಆಗ್ತಾ ಇಲ್ಲ ಅಂದರೆ ನೀನು ಅನಾರೋಗ್ಯದಲ್ಲಿದ್ದಿ ಹಾಗಾದರೆ ನಿನಗೆ ಆರೋಗ್ಯಕರವಾದ ಜೀವಿತ ಬೇಕು ಪ್ರಿಯ ಸಹೋದರ ಸಹೋದರಿ ಆತ್ಮಿಕ ಜೀವಿತದ ಅನಾರೋಗ್ಯವು ದೈಹಿಕ ಜೀವಿತದಲ್ಲಿ ಅನಾರೋಗ್ಯವು ನೀನು ಯಾವುದೇ ಅನಾರೋಗ್ಯದಲ್ಲಿ ಬಿದ್ದಿರು ನನ್ನ ದೇವರು ನಿನ್ನನ್ನು ಸ್ವಸ್ಥಪಡಿಸಲಿಕ್ಕೆ ಶಕ್ತನಾಗಿದ್ದಾನೆ ನಿನ್ನನ್ನು ಗುಣಪಡಿಸಲಿಕ್ಕೆ ಶಕ್ತನಾಗಿದ್ದಾನೆ ನಿನ್ನ ಪೂರ್ಣವಾಗಿ ಗುಣಪಡಿಸಿ ನಿನ್ನನ್ನು ಆಶೀರ್ವದಿಸುವುದಕ್ಕೆ ಶಕ್ತನಾಗಿದ್ದಾನೆ ನೀನು ದೈಹಿಕವಾಗಿ ಅನಾರೋಗ್ಯದಲ್ಲಿ ಬಿದ್ದಿರ್ಬೋದು ಅನೇಕ ಸ್ಕ್ಯಾನಿಂಗ್ಗಳನ್ನ ಮಾಡಿಸ್ತಾ ಇರ್ಬೋದು ಅನೇಕ ಮಾತ್ರೆಗಳನ್ನು ತೆಗೆದುಕೊಳ್ತಾ ಇರ್ಬೋದು ಅನೇಕ ಮೆಡಿಸಿನ್ಸ್ಗಳು ಬರ ಹೋಗಿರ್ಬೋದು ನಿದ್ದೆ ಬಾರದೆ ಅಲ್ಲಿ ಕಷ್ಟಪಡ್ತಾ ಇರ್ಬೋದು ಅನೇಕ ಸಂಗತಿಗಳಲ್ಲಿ ನೀನು ಇವತ್ತು ಅನಾರೋಗ್ಯದಲ್ಲಿ ಬಿದ್ದಿರ್ಬೋದು ಅದು ನಿನ್ನ ಕುಟುಂಬ ಜೀವಿತದಲ್ಲಿ ಅನಾರೋಗ್ಯ ನಿನ್ನ ಕೊರತೆಗಳ ಬದುಕಿನಲ್ಲಿ ಬಿದ್ದುಕೊಂಡು ಅನಾರೋಗ್ಯ ಸಮೃದ್ಧಿ ಕಾಣದೆ ಅನಾರೋಗ್ಯದಲ್ಲಿ ಬಿದ್ದಿರಬಹುದು ನಿನ್ನ ಜೀವಿತದಲ್ಲಿ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಜೀವನ ಮುಂದೆ ಹೇಗಪ್ಪ ಎಂಬಂತ ಚಿಂತೆ ಈ ಎಲ್ಲ ಅನಾರೋಗ್ಯಗಳಲ್ಲಿ ನೀನು ಬಿದ್ದುಕೊಂಡಿರುವುದಾದರೆ ನನ್ನ ಸರ್ವಶಕ್ತನಾದ ದೇವರು ನಿನಗೆ ಹೇಳ್ತಾ ಇದ್ದಾನೆ ನನ್ನ ದೇವರು ನಿನ್ನೊಟ್ಟಿಗೆ ಮಾತನಾಡ್ತಾ ಇದ್ದಾನೆ ನಾನೇ ನಿನಗೆ ಆರೋಗ್ಯದಾಯಕನು ನಾನೇ ನಿನ್ನನ್ನು ಗುಣಪಡಿಸುವೆನು ನಿನ್ನ ಆತ್ಮಿಕ ಜೀವಿತವನ್ನು ಗುಣಪಡಿಸುವೆನು ನಿನ್ನ ಬಾಸುಂಡೆಗಳನ್ನು ಕಟ್ಟುವೆನು ನಿನ್ನ ಜೀವಿತದಲ್ಲಿ ಎಂಥ ಅನಾರೋಗ್ಯದಲ್ಲಾದರೂ ನೀನು ಬಿದ್ದಿರು ನಾನು ನಿನ್ನನ್ನು ಗುಣಪಡಿಸ್ತೇನೆ ಹೆಜ್ಕೀಯ ರಾಜನು ಮರಣಕರವಾದಂಥ ರೋಗದಲ್ಲಿ ಬಿದ್ದಿರುವಾಗ ದೇವರ ಸಮ್ಮುಖದಲ್ಲಿ ಅಳತೊಡಗಿದ ದೇವರ ಸಾನ್ನಿಧ್ಯದಲ್ಲಿ ಅಳಿದ ಅತ್ತ ದೇವರ ಸಾನ್ನಿಧ್ಯದ ಮೊರೆ ಹೋದ ಆಗ ಅವನನ್ನು ದೇವರು ಗುಣಪಡಿಸಿದ ಪ್ರಿಯ ಸಹೋದರ ಸಹೋದರಿ ನಿನ್ನ ಆತ್ಮಿಕ ಜೀವಿತದಲ್ಲಿ ಅನಾರೋಗ್ಯದಲ್ಲಿ ಬಿದ್ದಿರುವುದಾದರೆ ದೈಹಿಕ ಜೀವಿತದಲ್ಲಿ ಅನಾರೋಗ್ಯದಲ್ಲಿ ಬಿದ್ದು ನೀನು ಗೋಳಾಡ್ತಾ ಇರುವುದಾದರೆ ದೇವರ ಸನ್ನಿಧಾನದಲ್ಲಿ ಗೋಳಾಡು ಅವರು ನಿನ್ನನ್ನು ಗುಣಪಡಿಸಿ ಅವರ ಕೈಗಳು ನಿಮ್ಮನ್ನು ಗುಣಪಡಿಸಿ ಅವರ ಬಾಸುಂಡಿಗಳು ನಿಮ್ಮನ್ನು ಗುಣಪಡಿಸಿ ನಿಮ್ಮನ್ನು ಅತಿಶಯವಾದ ಜೀವಿತಕ್ಕೆ ನಡೆಸುವರು ಅವರೇ ನನ್ನ ರಕ್ಷಕನಾದ ಯೇಸು ಕ್ರಿಸ್ತನು ಆ ಕಲ್ವಾರು ಶಿಲುಬೆ ಮೇಲೆ ಬಾಧೆಯನ್ನು ಅನುಭವಿಸಿದ್ದಾನೆ ಕಲ್ವಾರು ಶಿಲುಬೆ ಮೇಲೆ ಗಾಯಗಳನ್ನು ಅನುಭವಿಸಿದ್ದಾನೆ ಕಲ್ವಾರು ಶಿಲುಬೆ ಮೇಲೆ ತನ್ನ ರಕ್ತವನ್ನು ಸುರಿಸಿದ್ದಾನೆ ಅವರ ಬಾಸುಂಡಿಗಳಿಂದ ಗುಣವಾಗಿದೆ ಅವರ ಕೈ ಗಾಯಗಳಿಂದ ನಿಮಗೆ ಗುಣವಾಗಿದೆ ಅವರು ನಿಮ್ಮನ್ನು ಗುಣಪಡಿಸಿ ಆಶೀರ್ವದಿಸಿ ಸ್ವಸ್ಥಪಡಿಸಿ ಕಟ್ಟಿ ಮುನ್ನಡೆಸುವನು ಎಲ್ಲ ವಿಷಯಗಳಲ್ಲಿ ನಿಮಗೆ ಸುಕ್ಷೇಮವನ್ನು ಆರೋಗ್ಯವನ್ನು ದಯಪಾಲಿಸುವನು ಗಾಡ್ ಬ್ಲೆಸ್ ಯು